ಇವತ್ ಹಾಸ್ಟೆಲ್ದಾಗ ಚಿಕನ್ ಬಾ ಅಂತ ಅಷ್ಟು ದೂರದಿಂದ ಕರ್ಸಿ ನನ್ ಜೊತೆ ಇಂತ ದೋಖ ಮಾಡಿದಾರ ಏನು ಅಂತ ಮುಂದ್ ನೋಡ್ರಿ. ಇವತ್ತಿನ ದಿನ ಶುರುವಾಗಿದ್ದೆ ಹುಚ್ಚಿರ್ತಾರೆ ನಿದ್ದಿಗಣ್ಣ ಎದ್ದಾಗ, ಅದಕ್ಕೆ ಪಟಾಪಟ್ ಅಂತ ಸ್ನಾನ ಮಾಡ್ಬಿಟ್ಟೆ. ಇವಾಗ ಹೀರೋ ಆಗಿನಲ್ಲ ನಾ ಬಿಡ್ರಿ, ಹುಟ್ಟದಾಗಿಂದ ಹೀರೋನೇ, ಮತ್ತೇನ್ ಕೇಳೋದು. ಈ ಕಣ್ಣಲ್ಲಿ ಇನ್ನೀ ಏನೇನ್ ನೋಡ್ಬೇಕು ಕಾಣ. ಅದೇ ಖುಷಿ ಒಳಗ ಕ್ಯಾಂಟೀನ್ ಬಂದಿನಿ ಊಟ ಮಾಡ್ಲಾಕ. ನಿಮ್ ಬೈಗೆ ಇವತ್ತ ಫುಲ್ ಲೇಟ್ ಆಗಿದೆ ರೀಪಾ. ಹಂಗೆ ಮಸ್ತ್ ಹಬ್ಬ ಸಟ್ ಮಾಡಿ ಹರಿಗಾಡ್ತಾ ಇದೀವಿ. ಫುಲ್ ಗಿಚ್ಚಿಗಿಲಿ ಅನ್ನಂಗ ಕೆಲ್ಸನೇ ಅದೇ ಅಲ್ಲ. ಅಲ್ಲಿಂದ ಸೀದಾ ಮನಿಗ್ ಬಂದು ಹೊರಗೆ ಹೋಗಿ ನೋಡಿದ್ರೆ ವೆದರ್ ಬಗ್ಗೆ ಏನ್ ಹೇಳಿ. ಇಂಥ ಟೈಮ್ದಾಗ ಫ್ರೆಂಡ್ ಜೊತೆ ಚಾ ಕುಡಿಯೋ ಮಜಾನೇ ಬೇರೆ ಅಂತ ಅನ್ಕೊಂಡು ಹೊರಗ್ ಬಂದಿದ್ದೆ ತಡ ತೋಬಡ್ ಕಿತ್ತಿ ಬೀಳಂಗ ಮಳೆ ಹೊಡಿತಾ ಇದೆ. ಅದಕ್ಕೆ ಸಂಧ್ಯಾ ಬಂದ್ ಕುಂತೀವಿ. ತಂಡಿ ಒಳಗ್ ತಿಂಡಿಲೆ ಗರಂ ಚಿಕನ್ ಸಮೋಸ ತಿನ್ನಕ್ ಹೋಗಿ ಬಾಯಿನ ಸುಟ್ಕೊಂಡೆ. ಅವಸರ ಅಪಘಾತಕ್ಕೆ ಕಾರಣ ಅಂತ ಸುಮ್ನೆ ಅಂದಿಲ್ಲ ದೊಡ್ಡವರು. ಆಮೇಲೆ ಮೇನ್ ಕೆಲ್ಸಕ್ ಬಂದಿವಿ, ಅಂದ್ರೆ ಚಾ ಕುಡ್ಲಕ್ರಿ. ಹುಲಿ ಕಡೆಯಿಂದ ಜಬರ್ದಸ್ತಿ ಹಾಯಳ್ಸಿ ಚಾನ ಒಂದೇ ಸಲ ಕುಡಿಯೋ ಗದ್ದಲ್ದಾಗ ಎಲ್ಲಾನು ಸುಟ್ಕೊಂಡ ನಮ್ಮ ಸಿದ್ಲಿಂಗ. ಅಲ್ಲಿಂದ ಮನಿಗ್ ಬಂದು ಅಡಿಗೆ ಮಾಡಕಂತ ರೆಡಿ ಮಾಡ್ತಾ ಇದ್ದೆ. ಅವಾಗ ಕಾಲ್ ಮಾಡಿ ಹೇಳಿದ್ರು ಹಾಸ್ಟೆಲ್ದಾಗ ಚಿಕನ್ ಮಾಡಿದಾರಂತ. ಇದ್ರ ಫುಲ್ ವಿಡಿಯೋ ನನ್ನ ಯೂಟ್ಯೂಬ್ ಚಾನಲ್ ಅಪ್ಲೋಡ್ ಆಗಿದೆ, ಇಷ್ಟ ಇದ್ರೆ ಹೋಗಿ ನೋಡಬಹುದು. ಫುಲ್ ಜೋಸ್ದಾಗ ಹಾಸ್ಟೆಲ್ ಬಂದ್ ನೋಡಿದ್ರೆ ಎಲ್ಲಾನು ಖಾಲಿನೇ ಮಾಡಿದಾರ. ಸ್ಮೈಲಿಂಗ್ ಸ್ಟಾರ್ ಏನ್ ಮಾಡ್ಲಿಕ್ಕೆ ಆಗಲ್ಲ ಅಂತ ಉಳಿದಿದ್ದೆ ಬಳಕೊಂಡ್ ತಿಂದೆ. ನಾನು 2 ವರ್ಷದ ಹಿಂದೆ ಬಿಜಾಪುರ ಬಂದಾಗ ಇದೇ ಜಾಗದಾಗ 1 ವರ್ಷ ಕಳೆದಿನ್ ರೀಪಾ. ಇದೇ ನೋಡ್ರಿ ನಾನ್ ಡೆಬ್ಬಿ. ಮಸ್ತ್ ಮಜಾ ಮಾಡ್ತಿದ್ವಿ, ಯಾವ ಜವಾಬ್ದಾರಿನೂ ಇರ್ಲಿಲ್ಲ ಅವಾಗ. ಇವಾಗ ಎಲ್ಲಾನು ಮೈ ಮೇಲೆ ಬಿದ್ದಿದೆ, ಅದಕ್ಕೆ ಒಬ್ನೇ ಹೋರಾಡ್ತಾ ಇರೋದು. ಅಲ್ಲಿಂದ ಮನಿಗ್ ಬಂದು ವಿಡಿಯೋ ಎಡಿಟ್ ಮಾಡೋ ಗದ್ದಲ್ದಾಗ ಟೈಮ್ ನೋಡ್ರಿ ಇನ್ನೂ 2 ತಾಸು ಲೇಟ್ ರೀಪಾ ಮಲ್ಕೊಳ್ಳೋದು. ನಂದು ಒಂದೇ ಪಾಲಿಸಿ, ಇವಾಗ ಎಂಜಾಯ್ ಮಾಡಿದ್ರೆ ಮುಂದೆ ಕಷ್ಟ ಪಡ್ಬೇಕು. ಇವಾಗ ಕಷ್ಟಪಟ್ರೆ ಮಾತ್ರ ಜೀವನ ಪೂರ್ತಿ ಎಂಜಾಯ್ ಮಾಡಬಹುದು. ಅದಕ್ಕೆ ಎಲ್ಲಾ ಆಸೆನ ಸೈಡಿಗೆ ತಳ್ಳಿ ನನ್ನ ಕನಸನ್ನ ಬೆನ್ನತ್ತಿದ್ದೀನಿ. ನೀವು ಕೈ ಬಿಡಲ್ಲ ಅಂತ ನಂಬಿನಿ, ಉಳಿದಿದ್ದು ನಿಮಗ್ ಬಿಟ್ಟಿದ್ದು. ಫಾಲೋ ಮಾಡ್ತಿರೋ ಬಿಡ್ತಿರೋ ಅಂತ ಇವತ್ತಿನ ಥಾಟ್ ಹೇಳಲೇಬೇಕಾ? ನಿಜ, ಇವತ್ನು ಬೇಕೇ ಬೇಕಾ? ಆಯ್ತು ಕೇಳ್ರಿ. ಈ ಕಲೆ ಅನ್ನೋದು ಸಮುದ್ರದಲ್ಲಿನ ಮುತ್ತಿನಂತೆ, ಒಮ್ಮೆ ಹೊರ ಬಂತೆಂದರೆ ಅದಕ್ಕೆ ಬೆಲೆ ಕಟ್ಟಲು ಅಸಾಧ್ಯವಾದದ್ದು ಅಂತ ಹೇಳ್ತಾ ಇವತ್ತಿಗಿಷ್ಟೇ. ಇಷ್ಟ ಆದ್ರೆ ಲೈಕ್ ರೆಕಮೆಂಡ್ ಮಾಡಿ. ಇದೇ ತರ ಕಂಟೆಂಟ್ ಗಳಾಗಿ ನನ್ನ ಪೇಜ್ಗೆ ಫಾಲೋ ಮಾಡಿ, ನಿಮ್ ಸಪೋರ್ಟ್ ತೋರಿಸಿ ಅಂತ ಹೇಳ್ತಾ ಮುಂದೆ ಸಿಗಮ್ಮ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.